ನಮಸ್ಕಾರ. ಇವತ್ತು ಕೆಮ್ಮಿನ್ ಟಾನಿಕ್ ಬಗ್ಗೆ ಮಾತಾಡೋಣ. ಮೆಡಿಕಲ್ ಶಾಪಲ್ಲಿ ಕೆಮ್ಮಿನ್ ಟಾನಿಕ್ ತಗೊಂಡ್ಮೇಲೆ ಕಡಿಮೆ ಆಗ್ತಿಲ್ಲ ಕೆಮ್ಮು ಅಂತ ತುಂಬ ಪೇಷಂಟ್ಸ್ ಬರ್ತಿರ್ತಾರೆ. ಕೆಮ್ಮಿನ್ ಟಾನಿಕ್ಕಿಂದ ಇವತ್ತು ಕೆಮ್ಮು ಕಡಿಮೆ ಆಗಲ್ಲ. ಕೆಮ್ಮು ಕಡಿಮೆ ಆಗಬೇಕಂದ್ರೆ ನಿಮಗೆ ಕೆಮ್ಮು ಯಾಕೆ ಬಂದಿದೆಯೋ ಅದನ್ನು ಫಸ್ಟ್ ಟ್ರೀಟ್ ಮಾಡಬೇಕು. ಸೊ ಬರೀ ಕೆಮ್ಮಿನ್ ಟಾನಿಕ್ಕಿಂದ ನಿಮ್ಮ ಕೆಮ್ಮು ಕಡಿಮೆ ಆಗೋಲ್ಲ. ಆ ಕೆಮ್ಮಿಂದ ಬರೋ ಇರಿಟೇಷನ್ ನಿಮ್ಗೆ ಏನಾದರೂ ತೊಂದರೆ ಆಗುತ್ತೋ ಕೆಮ್ಮಿನ್ ಟಾನಿಕ್ ಅದನ್ನು ಕಡಿಮೆ ಮಾಡುತ್ತೆ. ಬಟ್ ಕೆಮ್ಮು ಅನ್ನೋದು ಹೋಗ್ಬೇಕಂದ್ರೆ ಕೆಮ್ಮು ಯಾಕೆ ಬಂದಿದೆ, ಇನ್ಫೆಕ್ಷನ್ ಆಗಿದೆಯಾ, ಅಲರ್ಜಿ ಆಗಿದೆಯಾ, ಅವೆಲ್ಲ ನೋಡಬೇಕಾಗುತ್ತೆ. ನೋಡಿದ ಮೇಲೆ ಅದನ್ನು ಟ್ರೀಟ್ ಮಾಡಿದರೆ ನಮಗೆ ಕೆಮ್ಮು ಆಟೋಮೆಟಿಕಲಿ ಕಡಿಮೆ ಆಗುತ್ತೆ.